ಈ ಒಂದು ಕವಿಗೋಷ್ಠಿಗೆ ಆತ್ಮೀಯವಾದಂತಹ ಸ್ವಾಗತ ಬಯಸ್ತಾ ಇದ್ದೇನೆ. ಶ್ರೀಮತಿ ಗಾಯತ್ರಿ ಹೆಗಡೆ ಈ ಒಂದು ಕವಿಗೋಷ್ಠಿಯಲ್ಲಿ ತಮ್ಮ ಕವಿತೆ ವಾಚನ ಮಾಡಲಿದ್ದಾರೆ. ಅವರು ಕೂಡ ತಮಿಳರ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಗಿರೀಶ್ ಕೋಟೆ ಮನೆ ಸರ್ ಅವರು ಕೂಡ ಆತ್ಮೀಯವಾದಂತಹ ಸ್ವಾಗತ. ಪ್ರಸನ್ನ ದೇಸಾಯಿ ಈ ಒಂದು ಕವಿಗೋಷ್ಠಿಯಲ್ಲಿ ಕವಿತೆಯನ್ನು ವಾಚನ ಮಾಡಲಿದ್ದಾರೆ. ಅವರು ಕೂಡ ತಮಿಳರ ಪರವಾಗಿ ಆತ್ಮೀಯವಾದಂತಹ ಸ್ವಾಗತ ಬಯಸ್ತಾರೆ. ಹಾಗೆ ಚಂದ್ರಶೇಖರ್ ಬಗ್ಗೆ ಮತ್ತೆ ಒಂದು ಈ ಊರಿನ ಬಗ್ಗೆ ಬಾಮಿನಿ ಶತಪದಿಯಲ್ಲಿ ಬರೆದಿದ್ದೇನೆ. ಗುಂದದಲ್ಲಿನ ಬಯಲ ನಡುವಲಿ ಕುಂದು ನುಡಿಯದೆ ಜನರು ಸೇರಲು ಚಂದದಿಂದಲೇ ನಾಡಗೀತೆಯ ಗಾನ ಮೊಳಗುತ್ತಿದೆ. ಚಂದದಿಂದಲೇ ನಾಡಗೀತೆಯ ಗಾನ ಮೊಳಗುತ್ತಿದೆ. ಹೊಂದಿ ನಡೆಯುವ ಲೋಗರೆಲ್ಲರೂ ಮುಂದಿರುವ ಹಿರಿಯರಿಗೆ ನಮಿಸುತ್ತ ತುಂಬಿ ಹಾಸವು ಕಲಿತ ಮನದಲ್ಲಿ ತೆರೆಗಳೆಬ್ಬಿಸಿದೆ. ತುಂಬಿ ಹಾಸವು ಕಲಿತ ಮನದಲ್ಲಿ ತೆರೆಗಳೆಬ್ಬಿಸಿದೆ. ಕನ್ನಡದ ಕಲರವವು ಮೊಳಗಲಿ ಹೊನ್ನುಡಿಯ ಪರಿಮಳವು ಚೆಲ್ಲಲಿ. ಸನ್ನಡತೆ ಕಲಿಸಿರುವ ಗುರುವಿಗೆ ಶಿರವು ಬಾಗಿರಲಿ. ಸನ್ನಡತೆ ಕಲಿಸಿರುವ ಗುರುವಿಗೆ ಶಿರವು ಬಾಗಿರಲಿ. ನಿನ್ನೆ ಸರಿದಿಯ ಹಿರಿಯರಾತ್ಮವು ಮುನ್ನಣೆಗೆ ಬರಲವರ ಜ್ಞಾನವು ತಮ್ಮೊಳಗೆ ತಾವು ಮತಿಸಿ ಯೊಳಿತಿನ ಶಿಲ್ಪ ಕಡಿದಿರಲಿ. ತಮ್ಮೊಳಗೆ ತಾವು ಮತಿಸಿ ಯೊಳಿತಿನ ಶಿಲ್ಪ ಕಡಿದಿರಲಿ. ಯಕ್ಷಗಾನದ ಭದ್ರ ಬೇರಿದೆ, ನಕ್ಷೆಯಲ್ಲಿ ನೆಲವೆದ್ದು ತೋರಿದೆ. ಪಕ್ಷಪಾತಗಳೆಲ್ಲ ಸರಿಯಲು ಸ್ವರ್ಗವಿಲ್ಲೇ ಇದೆ. ಪಕ್ಷಪಾತಗಳೆಲ್ಲ ಸರಿಯಲು ಸ್ವರ್ಗ ಇಲ್ಲೇ ಇದೆ. ಅಕ್ಷರದ ಬೀಜವನ್ನು ಬಿತ್ತುವ ದಕ್ಷತೆಯ ಪಡೆ ಹಿಂದೆ ನಿಂತಿದೆ. ಸಕ್ಷಮದ ತೇರಿನಲ್ಲಿ ಬಾವುಟ ಹಾರಿ ನಲಿಯುತ್ತಿದೆ. ಸಕ್ಷಮದ ತೇರಿನಲ್ಲಿ ಬಾವುಟ ಹಾರಿ ನಲಿಯುತ್ತಿದೆ. ಗಾನ ಸಿರಿ ಇದೆ, ವೈದ್ಯ ಸೆಲೆ ಇದೆ. ಗಾನ ಸಿರಿ ಇದೆ, ವೈದ್ಯ ಸೆಲೆ ಇದೆ. ಸಾನು ರಾಗದ ತಂತಿ ಮೀಟಿದೆ. ಬಾನ ತುಂಬಿದ ರವಿಯ ಬೆಳಕಲಿ ವನವು ಶೋಭಿಸಿದೆ. ಬಾನ ತುಂಬಿದ ರವಿಯ ಬೆಳಕಲಿ ವನವು ಶೋಭಿಸಿದೆ. ದಾನ ನೀಡುವ ಕೈಗಳಿಲ್ಲಿವೆ, ಜಾಣರೊಳಗಡೆ ವಿಶೇಷಗಳಿವೆ. ದಾನ ನೀಡುವ ಕೈಗಳಿಲ್ಲಿವೆ, ಜಾಣರೊಳಗೆ ವಿಶೇಷಗಳಿವೆ. ಮಾನವತೆಯಲ್ಲಿ ಕಲೆಗೆ ಬೆಲೆಯನ್ನು ನೀಡೋ ಕೈಗಳಿವೆ. ಮಾನವತೆಯಲ್ಲಿ ಕಲೆಗೆ ಬೆಲೆಯನ್ನು ನೀಡೋ ಮನಗಳಿವೆ. ಅವಕಾಶಕ್ಕಾಗಿ ಧನ್ಯವಾದಗಳು. ನನ್ನ ಕವನದ ಶೀರ್ಷಿಕೆ ಬೇಗುಡಿ. ಪ್ರಜಾಪ್ರಭುತ್ವದ ಜಾತ್ರೆಗೆ ಹೊರಟಿದ್ದಾರೆ ಕೆಲವರು ಮದವೇರಿದ ಗುಡಿಯಂತೆ, ಕೆಲವರು ಮುದ ನೀಡುವ ಗುರಿಯಂತೆ ಪ್ರಜಾಪ್ರಭುತ್ವದ ಜಾತ್ರೆಗೆ ಹೊರಟಿದ್ದಾರೆ. ಮದ್ಯ, ಬಾಡೂಟ, ಸೀರೆ, ಕುಕ್ಕರ್, ನೋಟು, ಇನ್ನೇನನ್ನೋ ಹೊತ್ತು ಸುಡು ಬಿಸಿಲ ತಾಪ, ಬರಗಾಲ, ಬಿರುಗಾಳಿಯ ಹಂಗಿಲ್ಲ. ಭ್ರಷ್ಟ, ಕಾಮುಕ, ದುರುಳ, ವಂಚಕ, ಲಪ್ಪಂಗ, ಕೊಲೆಗಡಕ, ಲೂಟಿಕೋರ, ಶ್ರೀಮಂತರಾದಿಯಾಗಿ ಸಜ್ಜನರ ಸೋಗಿನಲ್ಲಿ ಹರಕು ಉಡಿಸಲು ಹರಕಂಗಿಯ ನರಕದ ಅಮಾಯಕರ ಪಾದ ಹಿಡಿದು ಭವತಿ ಭಿಕ್ಷಾಂದೇಹಿ ಎಂದು ಬೇಡುವರು ಮೂರು ಬಿಟ್ಟು. ಬೆವರ ಹನಿಗಿಲ್ಲ ಕಾಸಿನ ಕಿಮ್ಮತ್ತು, ಬೇಕು ಓಟು. ದಾರಿಯ ಲೈಟ್ ಕಂಬದಲ್ಲಿ ಬೆಳಕಿಲ್ಲ, ಹಳ್ಳ ದಾಟಲು ಕಾಲು ಸಂಕ. ಮಳೆಯ ಸುಳಿಯಲಿ ನಲುಗಿ ಹಳ್ಳ ಹಿಡಿದ ದಾರಿ, ಬಿರು ಬಿಸಿಲಿಗೆ ರೋಧಿಸುತ್ತಿದೆ ಕಂದಕ ಧೂಳ ರಂಗೋಲಿಯಲ್ಲಿ. ಅಮಾಯಕರ ಬಲಿ, ಕೊಲೆ, ದರುಡೆ, ಹುಡುಗಿಯ ಪಾವಿತ್ರ್ಯತೆಯ ರಕ್ತ ಚೆಲ್ಲಿ ಚಾಕು ಚೂರಿಯ ಅಲೆಗಿನಲ್ಲಿ ಜೀವ ಹಿಂಡುವ ಕದೀಮರ ಅಮಲು. ಆಶ್ರಯ ಬಾಳ್ವೆಯೇ ಪ್ರಭುತ್ವವೇ. ಬೆಳೆದ ಬೆಳೆಗಿಲ್ಲ ಸರಿಯಾದ ಕಾಸು, ಚೆಕ್ ಪೋಸ್ಟ್ ಬಳಿ ಗರಿಗರಿ ನೋಟು. ಓಟು ನೀಡುವ ಭದ್ರನ ಪಾದಧೂಳಿ, ಶ್ರೀಗಂಧ, ಶ್ರೀರಕ್ಷೆ ಇಂಥವರು ಬೇಕೆ? ಅಮ್ಮ ಉಣಿಸಿದ ಅಂಬಲಿ, ಗಂಜಿಯ ಗಟ್ಟಿತನ, ಆ ಕೂಲಿಯ ಬೆವರಿನಲ್ಲಿ ಬೆಂದ ಅನ್ನದ ಮೃದುತ್ವ ಮುದ್ದು ಮುದ್ದಾಗಿ ಶೋಭಿಸುತ್ತಿದೆ ಅವನ ಮೊಗದಲ್ಲಿ. ಅವರ ಮೋಹಕ್ಕೆ ಬಲಿಯಾಗಬೇಕೆ? ಹಕ್ಕನ್ನು ಹಾಗೆಯೇ ಸುಮ್ಮನೆ ಬಿಡಬೇಕೆ? ಹೃದಯ ಉರಿಯುವ ಅಗ್ನಿಕುಂಡವಾಗಿ ಎಲೆಕ್ಷನ್ ತಾವು ಹಸಿಯಾಗಿ ಸಮಾಧಿ ಮೇಲಿನ ಗೋರಿ ನಿಂತು ನಗುತ್ತಿದೆ ಏ ವಿಧಿಯೇ ಎಂದು. ಆಲಿಸಿದ ತಮ್ಮೆಲ್ಲರಿಗೂ ಹೃದಯ ತುಂಬಿದ ಅಭಿನಂದನೆಗಳು. ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ನಾನು ಕವನ ಬರೆಯೋಳಲ್ಲ, ಸಾಂಪ್ರದಾಯ ಹಾಡು ಈ ಥರ ಮದುವೆ ಮನೆಯೊಳಗೆ ಅಥವಾ ಸ್ವಾಗತ ಗೀತೆ
ಈ ಥರ ದೇವ್ರು ನಮ್ಮ ಇಷ್ಟೇ ಬರ್ತಿದೆ. ಆದರೆ ನಮ್ಮೂರ ಸೋದರಿಯರು ನನಗೊಂದು ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಈಗ ಹಾಡದಿರುವ ಹಾಡು ಭಾವಗೀತೆ ಒಂದು ಬರೆದಿದ್ದೇನೆ. ಶೀರ್ಷಿಕೆ ಬಾರೆನ್ನ ಗೆಳೆಯ ಸೇರೆನ್ನ ಹೃದಯ. ಬಾರೆನ್ನ ಗೆಳೆಯ ಸೇರೆನ್ನ ಹೃದಯ. ನನ್ನೊಳಗೆ ನಿನ್ನಿರುವ ನಾ ಕಂಡುಕೊಂಡೆ, ನನ್ನೊಳಗೆ ನಿನ್ನಿರುವ ನಾ ಕಂಡುಕೊಂಡೆ. ಬಿಡದೆ ಚೇತನ ತುಂಬು ಬಾರೆನ್ನ ಗೆಳೆಯ, ಬಿಡದೆ ಚೇತನ ತುಂಬು ಬಾರೆನ್ನ ಗೆಳೆಯ. ನೀನೆ ನಾನಾಗಿರಲು ನನಗಿಲ್ಲ ಭಯವು, ನೀನೆ ನಾನಾಗಿರಲು ನನಗಿಲ್ಲ ಭಯವು. ಬಾರೆನ್ನ ಗೆಳೆಯ ಸೇರೆನ್ನ ಹೃದಯ, ಬಾರೆನ್ನ ಗೆಳೆಯ ಸೇರೆನ್ನ ಹೃದಯ. ಜೀವವೇ ನೀನಾದೆ ಕಣಕಣದಿ ನೀ ಬೆರೆತು, ಜೀವವೇ ನೀನಾದೆ ಕಣಕಣದಿ ನೀ ಬೆರೆತು. ಒಡನಾಡಿ ನೀನಾಗಿ ಜೊತೆಯಾಗಿ ನಾ ನಡೆದು ಬರುವೆ, ಒಡನಾಡಿ ನೀನಾಗಿ ಜೊತೆಯಾಗಿ ನಡೆದು ನಾ ಬರುವೆ. ಬಿಡದ ಚೇತನ ತುಂಬು ಬಾರೆನ್ನ ಗೆಳೆಯ ಸೇರೆನ್ನ ಹೃದಯ, ಬಿಡದ ಚೇತನ ತುಂಬು ಬಾರೆನ್ನ ಗೆಳೆಯ ಸೇರೆನ್ನ ಹೃದಯ. ಬಾನಂಗಳದಿ ಬೆಳಗುವ ಚಂದೀರನಂತೆ, ಬಾನಂಗಳದಿ ಬೆಳಗುವ ಚಂದೀರನಂತೆ. ನನ್ನ ಮನ ಮಂದಿರಕ್ಕೆ ಬೆಳಕಾಗಿ ನಿಂದಿರುವೆ, ನನ್ನ ಮನ ಮಂದಿರಕ್ಕೆ ಬೆಳಕಾಗಿ ನಿಂದಿರುವೆ. ಭಾವನೆಯ ಲೋಕದಳು ಕಾಯುವ ಆತ್ಮನೇ ಗೆಳೆಯ, ಭಾವನೆಯ ಲೋಕದಳು ಕಾಯುವ ಆತ್ಮನೇ ಗೆಳೆಯ. ಬಿಡದ ಚೇತನ ತುಂಬು ಬಾರೆನ್ನ ಗೆಳೆಯ ಸೇರೆನ್ನ ಹೃದಯ, ಬಾರೆನ್ನ ಗೆಳೆಯ ಸೇರೆನ್ನ ಹೃದಯ. ಧನ್ಯವಾದಗಳು. ಧನ್ಯವಾದಗಳು ಶ್ರೀಮತಿ. ಬಾಬಾರೆ ಕನ್ನಡತಿ, ಬಾಬಾರೆ ಕನ್ನಡತಿ, ಹೊಂಬೆಳಕು ನೀಡೋ ಕನ್ನಡತಿ, ಹೊಂಬೆಳಕು ನೀಡೋ ಕನ್ನಡತಿ. ಚಲುವ ತಾಯ್ನಾಡು ಕನ್ನಡತಿ, ಚಲುವ ತಾಯ್ನಾಡು ಕನ್ನಡತಿ. ಕಾನನ ಕತ್ತಲು ನೀಗೋ ಕನ್ನಡತಿ, ಕಾನನ ಕತ್ತಲು ನೀಗೋ ಕನ್ನಡತಿ. ಸಲಿಲವು ಕಾಣುತ್ತಾ ದಾಹವು ತೀರುತ್ತಾ, ಸಲಿಲವು ಕಾಣುತ್ತಾ ದಾಹವು ತೀರುತ್ತಾ. ಜೀವ ನೀಡು ಬಾರೆ ಕನ್ನಡತಿ, ಜೀವ ನೀಡು ಬಾರೆ ಕನ್ನಡತಿ. ಚಂಬೆಳಕು ನೀಡುತ್ತಾ ಮನದಿ ಮೆರೆಯುತ್ತಾ, ಚಂಬೆಳಕು ನೀಡುತ್ತಾ ಮನದಿ ಮೆರೆಯುತ್ತಾ. ನಾ ಕಾಣೆ ನನ್ನ ಜೀವ ಕನ್ನಡತಿ, ನಾ ಕಾಣೆ ನನ್ನ ಜೀವ ಕನ್ನಡತಿ. ಗುರುವೆಂದು ಬಾಳುತ್ತಾ ನುಡಿಯನ್ನು ಪೂಜಿಸುತ್ತಾ, ಗುರುವೆಂದು ಬಾಳುತ್ತಾ ನುಡಿಯನ್ನು ಪೂಜಿಸುತ್ತಾ. ನಾಡಿನ ಕತ್ತಲನ್ನು ಹೊರಡುತ್ತಾ, ನಾಡಿನ ಕತ್ತಲನ್ನು ಹೊರಡುತ್ತಾ. ಬಂದಳು ಕನ್ನಡತಿ, ಬಂದಳು ಕನ್ನಡತಿ. ಸರ್ವರನ್ನು ಕಾಣುತ್ತಾ ದಿವ್ಯವ ನೀಡುತ್ತಾ, ಸರ್ವರನ್ನು ಕಾಣುತ್ತಾ ದಿವ್ಯವ ನೀಡುತ್ತಾ. ಸಮಬಾಳು ಮಿಂದುತ್ತಾ ಸಾಗಲಿ ಕನ್ನಡತಿ, ಸಮಬಾಳು ಮಿಂದುತ್ತಾ ಸಾಗಲಿ ಕನ್ನಡತಿ. ಶಿಖರವ ಕತ್ತಲವ ದೂಡುತ್ತಾ, ಶಿಖರವ ಕತ್ತಲವ ದೂಡುತ್ತಾ. ಕೆಂಬೆಳಕನ್ನು ನೀಡುತ್ತಾ, ಕೆಂಬೆಳಕನ್ನು ನೀಡುತ್ತಾ. ಪ್ರಾಯವಾಗಿ ನಿಂತಳು ಕನ್ನಡತಿ, ಪ್ರಾಯವಾಗಿ ನಿಂತಳು ಕನ್ನಡತಿ. ಅರಸಿನ ಬಣ್ಣವ ನೀಡುತ್ತಾ, ಅರಸಿನ ಬಣ್ಣವ ನೀಡುತ್ತಾ. ರವಿಯನ್ನು ಚುಂಬುತ್ತಾ, ರವಿಯನ್ನು ಚುಂಬುತ್ತಾ. ಶೋಭಿತ ನಿಂತಳು ಕನ್ನಡತಿ, ಶೋಭಿತ ನಿಂತಳು ಕನ್ನಡತಿ. ಅವಕಾಶಕ್ಕಾಗಿ ಧನ್ಯವಾದಗಳು. ಧನ್ಯವಾದಗಳು ಸುನೀಲ್ ಶೆಟ್ಟರ್ ಅವರಿಗೆ. ಸೊಬಗಿನ ಚಿತ್ತಾರದ ಭೂಸಿರಿಯ ಶೃಂಗಾರದ, ಸೊಬಗಿನ ಚಿತ್ತಾರದ ಭೂಸಿರಿಯ ಶೃಂಗಾರದ ಒಲುಮೆಯ ಈ ಪ್ರಕೃತಿ. ಖಗಮಿಗ ಭೂದೇವಿ ಸಂಪತ್ತಿನ ವಧುದೇವಿ, ಖಗಮಿಗಗಳ ಭೂದೇವಿ ವನ ಸಂಪತ್ತಿನ ವಧುದೇವಿ. ನೀ ಸೌಂದರ್ಯ ರಾಣಿ ಈ ಭೂರಮೆ, ನೀ ಸೌಂದರ್ಯ ರಾಣಿ ಈ ಭೂರಮೆಯಲ್ಲಿ. ಬೇಕು ಬೇಕು ಅನ್ನುವ ಹಂಬಲ ಬೆಂಕಿ ಜ್ವಾಲೆಗೆ ನೂಕಿತು ನಿನ್ನೀ ಮನುಕುಲ. ಬೇಕು ಬೇಕು ಅನ್ನುವ ಹಂಬಲ ಬೆಂಕಿ ಜ್ವಾಲೆಗೆ ನೂಕಿತು ನಿನ್ನೀ ಮನುಕುಲ. ಮಾತೃರೂಪಿ ಗರ್ಭದಲ್ಲಿ ಶ್ರೀರಕ್ಷೆಯ ಉಸಿರಿನಲ್ಲಿ ನಿನ್ನೊಡಲ ನೀಡಿದೆ ಈ ಕೋಟಿ ಜೀವರಾಶಿಯಲ್ಲಿ. ಮಾತೃರೂಪಿ ಗರ್ಭದಲ್ಲಿ ಶ್ರೀರಕ್ಷೆಯ ಉಸಿರಿನಲ್ಲಿ ನಿನ್ನೊಡಲ ನೀಡಿದೆ ಈ ಕೋಟಿ ಜೀವರಾಶಿಯಲ್ಲಿ. ಓ ಮನುಕುಲವೇ, ಕೂಗಿದರೆ ಕೇಳದಿಂದು ಈ ಭೂತಾಯಿಯ ನೋವಿನ ಬೇಗೆಯ. ಓ ಮನುಕುಲವೇ, ಕೂಗಿದರೆ ಕೇಳದಿಂದು ಈ ಭೂತಾಯಿಯ ನೋವಿನ ಬೇಗೆಯ. ಮನುಕುಲದ ಪಾಪಗಳ ಸರಮಾಲೆ ಬಾಯ್ದೆರೆಯಿತು ಈ ಭೂರಮೆ, ಮನುಕುಲದ ಪಾಪಗಳ ಸರಮಾಲೆ ಬಾಯ್ದೆರೆಯಿತು ಈ ಭೂರಮೆ. ಚಾಟಿ ಏಟಿಗೆ ತಲ್ಲಣಿಸಿದೆ ಜೀವರಾಶಿಯ ದುಃಖದ ಅಲೆ, ಚಾಟಿ ಏಟಿಗೆ ತಲ್ಲಣಿಸಿದೆ ಜೀವರಾಶಿಯ ದುಃಖದ ಅಲೆ. ಇನ್ನಾದರೂ
ಪ್ರೀತಿಸು, ಸ್ನೇಹಿಸು, ಕರುಣಿಸು ಈ ಪ್ರಕೃತಿಯನ್ನು. ಇನ್ನಾದರೂ ಪ್ರೀತಿಸು, ಸ್ನೇಹಿಸು, ಕರುಣಿಸು ಈ ಪ್ರಕೃತಿಯನ್ನು. ಓ ಮನುಕುಲವೇ, ಉಳಿಸಿ ಬೆಳೆಸೋಣ ಈ ಭೂತಾಯಿಯ ಹಸಿರನ್ನು. ಓ ಮನುಕುಲವೇ, ಉಳಿಸಿ ಬೆಳೆಸೋಣ ಈ ಭೂತಾಯಿಯ ನಮ್ಮ ರೈತ. ಶೀರ್ಷಿಕೆ ಅನ್ನದಾತ ನಮ್ಮ ರೈತ. ಮುಂಜಾನೆಯ ಮಂಜು ಸವಿಯುವ ಹೊತ್ತು, ಮುಂಜಾನೆಯ ಮಂಜು ಸವಿಯುವ ಹೊತ್ತು, ನೇಸರನು ಮುಗಿಲ ಸಂಧಿಯಿಂದ ಬೆಳಕ ಬಿಡುವ ಹೊತ್ತು, ನೇಗಿಲ ಹೆಗಲಿಗೆ ಏರಿಸಿ ಕೆಂಪು ರಾಡಿಯ ಪಂಚೆಯ ತೊಟ್ಟು, ನಾಳೆಯ ಭರವಸೆಗಳ ಕಣ್ಣಲ್ಲಿ ಕಂಡು ಹೊರಟವನು, ಅವನೇ ನಮ್ಮೆಲ್ಲರ ಅನ್ನದಾತ ರೈತ. ಅವನೇ ನಮ್ಮೆಲ್ಲರ ಅನ್ನದಾತ ರೈತ. ಹಗಲಿರುಳೆನ್ನದೆ ಉಳುಮೆ ಮಾಡಿ ಮನಸ್ಸಿನ ಜೋಳಿಗೆಯಿಂದ ಬೀಜವ ಬಿತ್ತಿ, ಕೈ ಮುಗಿದು ಹನಿಗಳ ಧಾರೆಗೆ ಬೇಡಿ, ಎದೆಯ ಗೂಡಲ್ಲೇ ಪುಟ್ಟ ಸಸಿಗಳಿಗೆ ಲಾಲಿಯ ಹಾಡಿ, ಅವನ ಖುಷಿಯ ತಾಳಕ್ಕೆ ಹೆಜ್ಜೆ ಹಾಕುತ್ತಿವೆ ಎಲ್ಲವೂ ಕೂಡಿ. ಅತಿವೃಷ್ಟಿ ಅನಾವೃಷ್ಟಿಯ ಹೊಡೆತಗಳ ತಡೆದು, ರೋಗಗಳ ಸಂಚುಗಳಿಗೆ ನಾಂದಿಯ ಹಾಡಿ, ಕೀಟಗಳ ಕಾಟಗಳಿಗೆ ನಲುಗದೆ ಬೆಳೆದು, ಬೆವರ ಹರಿಸಿ ಪೋಷಿಸಿ ಮುನ್ನಡೆಯುವವನು, ಅವನೇ ನಮ್ಮೆಲ್ಲರ ಅನ್ನದಾತ ರೈತ. ಮಳೆ ಬಿಸಿಲನ್ನು ಲೆಕ್ಕಿಸದ ರೈತ, ಕೃಷಿಯೇ ಸರ್ವಸ್ವವೆಂದು ನಂಬಿದ ಆತ. ತೆನೆಗಳ ಸೌಂದರ್ಯ ಕಂಡು ಮನಸೋತ, ಲಾಭ ನಷ್ಟಗಳ ನಡುವೆಯೂ ದೃಢವಾಗಿ ನಿಂತ, ಅವನೇ ನಮ್ಮೆಲ್ಲರ ಅನ್ನದಾತ ರೈತ. ಎದೆಯ ಎತ್ತರ ಬೆಳೆದು ನಿಂತಾಗ ಮೇರೆ ಇಲ್ಲ ಅವನ ಖುಷಿಗೆ, ಹೊಲದಲ್ಲಿ ಯಜ್ಞ ಮಾಡುವವನಿವನು, ಕಮ್ಮಿ ಇಲ್ಲ ಯಾವುದೇ ಋಷಿಗೆ. ಎರಡೂ ಕೈಯಲ್ಲಿ ಫಸಲನ್ನು ಹಿಡಿದು ನಿಲ್ಲುವವನೀತನು, ಹಸಿದವರ ಹೊಟ್ಟೆ ತಣಿಸುವವನೀತನು, ಅವನೇ ನಮ್ಮೆಲ್ಲರ ಅನ್ನದಾತ ರೈತ. ಹಸಿದವರ ಹೊಟ್ಟೆ ತಣಿಸುವವನಿವನು, ಅವನೇ ನಮ್ಮೆಲ್ಲರ ಅನ್ನದಾತ ರೈತ. ಎಲ್ಲರಿಗೂ ಧನ್ಯವಾದಗಳು. ಧನ್ಯವಾದಗಳು ಶ್ರೀಮತಿ ಸುನಿತಾ ಕುಣಬಿ ಅವರಿಗೆ. ಈಗ ಶ್ರೀಮತಿ ಜ್ಯೋತ್ಸ್ನಾ ದೇಸಾಯಿ. ಮುಂದಿನ ತಯಾರಿ ಶ್ರೀಮತಿ ಭಾರತಿ ನಾಯ್ಕ್. ಎಲ್ರಿಗೂ ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ ಪರಿಸರದಲ್ಲಿ ನಾವೇಕೆ. ಸೃಷ್ಟಿಕರ್ತನ ಜಾಣ್ಮೆಯನ್ನು ಮೆಚ್ಚಬೇಕು, ಪರಿಸರದಲ್ಲಿ ನಾವೇಕೆ ಎಂಬುದನ್ನು ಅರಿಯಬೇಕು. ಅರಿತು ನಡೆ ಮನುಜ ನಿನ್ನ ಪಾತ್ರವು ಏನೆಂದು, ಆಗಬೇಡ ಹಾಳು ಮಾಡದಿರು ಕೆಡುಕು ನೀನೆಂದು. ಇರಲಿ ಪ್ರಜ್ಞೆ ನಿನಗೆ ಪ್ರಕೃತಿ ಸಮತೋಲನದ ಬಗ್ಗೆ, ಎಷ್ಟೇ ಇಟ್ಟರು ನೀನು ಮಂಗಳ ಚಂದ್ರನಲ್ಲಿ ಲಗ್ಗೆ, ಎಷ್ಟೇ ಇಟ್ಟರು ನೀನು ಮಂಗಳ ಚಂದ್ರನಲ್ಲಿ ಲಗ್ಗೆ. ನನ್ನಷ್ಟು ಅರಿತವನ್ಯಾರು ಎಂಬ ಮದವೇನು ನಿನಗೆ, ನನ್ನಷ್ಟು ಅರಿತವನ್ಯಾರು ಎಂಬ ಮದವೇನು ನಿನಗೆ. ಮೀರದಿರು ಅಧಿಕ, ಒಡೆಯುವುದು ಖಚಿತ ಕೊನೆಗೆ ನಿನ್ನ ಗಡಿಗೆ, ಒಡೆಯುವುದು ಖಚಿತ ಕೊನೆಗೆ ನಿನ್ನ ಗಡಿಗೆ. ಪ್ರಕೃತಿ ನಿನ್ನ ಸೃಷ್ಟಿ ಅಲ್ಲ, ಸೃಷ್ಟಿಸಿದ್ದು ನಿನ್ನ ಈ ಪ್ರಕೃತಿ. ಪ್ರಕೃತಿ ನಿನ್ನ ಸೃಷ್ಟಿ ಅಲ್ಲ, ಸೃಷ್ಟಿಸಿದ್ದು ನಿನ್ನ ಈ ಪ್ರಕೃತಿ. ಅದನ್ನು ವಿನಾಶದಂಚಿಗೆ ಒಯ್ಯುವಾಗ ತಿಳಿಯುವುದು ನಿನ್ನ ವಿಕೃತಿ. ಅದನ್ನು ವಿನಾಶದಂಚಿಗೆ ಒಯ್ಯುವಾಗ ತಿಳಿಯುವುದು ನಿನ್ನ ವಿಕೃತಿ. ನಾನು ನನ್ನದು ಇದೆಲ್ಲ ನಿನಗಿರುವ ಭ್ರಮೆ, ನಾನು ನನ್ನದು ಇದೆಲ್ಲ ನಿನಗಿರುವ ಭ್ರಮೆ. ಇಳಿದು ನೋಡು ಅಂತರಾಳದಲ್ಲಿ, ಗೊಳಿಸುವುದು ನಿನಗೆ ಅದು ದಿಗ್ಭ್ರಮೆ. ಇಳಿದು ನೋಡು ಅಂತರಾಳದಲ್ಲಿ, ಗೊಳಿಸುವುದು ನಿನಗೆ ಅದು ದಿಗ್ಭ್ರಮೆ. ಸಮುದ್ರ ವಸನೆಯ ಸುಂದರತೆಯಲ್ಲಿ ಇದೆ ಪ್ರತಿಯೊಂದರ ಪಾಲು, ಸಮುದ್ರ ವಸನೆಯ ಸುಂದರತೆಯಲ್ಲಿ ಇದೆ ಪ್ರತಿಯೊಂದರ ಪಾಲು. ಕಾಡು ಮೇಡು ಗಿಡಗಂಟಿ ಗಿರಿ ಪರ್ವತಗಳು ಇವೆ ಸಾಲು ಸಾಲು, ಕಾಡು ಮೇಡು ಗಿಡಗಂಟಿ ಗಿರಿ ಪರ್ವತಗಳು ಇವೆ ಸಾಲು ಸಾಲು. ಗಾಯವಾದೊಡೆ ಕುಂದರ ಹುಡುಕುವುದರಲ್ಲಿ ಹಾತೊರೆಯುವೆ, ಗಾಯವಾದೊಡೆ ಕುಂದರ ಹುಡುಕುವುದರಲ್ಲಿ ಹಾತೊರೆಯುವೆ. ಮತ್ಯಾಕೆ ಆ ಕುಂದರ ಪೋಷಿಸುವ ಪ್ರಕೃತಿ ಮಾತೆಗೆ ಮರೆಯುವೆ, ಮತ್ಯಾಕೆ ಆ ಕುಂದರ ಪೋಷಿಸುವ ಪ್ರಕೃತಿ ಮಾತೆಗೆ ಮರೆಯುವೆ. ಮಣ್ಣಿನ ತನಿಗಂಪನು ಸೇವಿಸಿ ಅನುಭವಿಸಿ ನೋಡು, ಮಣ್ಣಿನ ತನಿಗಂಪನು ಸೇವಿಸಿ ಅನುಭವಿಸಿ ನೋಡು. ಧನದಾಸೆಗೆ ಬಲಿಯಾಗಿ ಮಾಡದಿರು ನೆಲಸಮ ಕಾಡು, ಧನದಾಸೆಗೆ ಬಲಿಯಾಗಿ ಮಾಡದಿರು ನೆಲಸಮ ಕಾಡು. ಅಘಾಟ ಸಂಪತ್ತನ್ನು ವಿಪುಲವಾಗಿ ಬಳಸುತ್ತಿರುವೆ, ಅಘಾಟ ಸಂಪತ್ತನ್ನು ವಿಪುಲವಾಗಿ ಬಳಸುತ್ತಿರುವೆ. ಮಾನವೀಯತೆ ಎಂಬ ಶಬ್ದ ನಿರಾಗ ನಿಂತಿದೆ, ಮಾನವೀಯತೆ ಎಂಬ ಶಬ್ದ ನಿರಾಗ ನಿಂತಿದೆ.
ಅಂಬುಧಿಯ ಅಂತರಂಗವನ್ನು ಅರಿಯಬಲ್ಲವೇ ಜಲಚರಗಳು? ಅಂಬುಧಿಯ ಅಂತರಂಗವನ್ನು ಅರಿಯಬಲ್ಲವೇ ಜಲಚರಗಳು? ನಿಸರ್ಗದ ಆಗುಹೋಗುಗಳಿಗೆ ಯಾರು ಹೊಣೆಗಾರರು? ನಿಸರ್ಗದ ಆಗುಹೋಗುಗಳಿಗೆ ಯಾರು ಹೊಣೆಗಾರರು? ನಿನ್ನವರಂಗೆ ಇರುವ ಕಾಳಜಿ ಯಾಕಿಲ್ಲ ಪರಿಸರದ ಮೇಲೆ? ನಿನ್ನವರಂಗೆ ಇರುವ ಕಾಳಜಿ ಯಾಕಿಲ್ಲ ಪರಿಸರದ ಮೇಲೆ? ಜೀವ ಜಂತನ್ನು ಹೊತ್ತು ಪೊರೆದಿರುವಂಗೆ ಕಟ್ಟುವೆಯ ಇದಕ್ಕೆ ಬೆಲೆ? ಜೀವ ಜಂತನ್ನು ಹೊತ್ತು ಪೊರೆದಿರುವಂಗೆ ಕಟ್ಟುವೆಯ ಇದಕ್ಕೆ ಬೆಲೆ? ಪರಿಸರದಿಂದ ತಿಳಿ ಮಾಡುವುದು ಸಕಲ ಜೀವಿಗಳ ಮೇಲೆ ಪ್ರೀತಿ. ಪರಿಸರದಿಂದ ತಿಳಿ ಮಾಡುವುದು ಸಕಲ ಜೀವಿಗಳ ಮೇಲೆ ಪ್ರೀತಿ. ಅದನ್ನು ವಿನಾಶದಂಚಿಗೆ ಒಯ್ಯುವಾಗ ಇರಲಿ ಸ್ವಲ್ಪ ಭೀತಿ. ಅದನ್ನು ವಿನಾಶದಂಚಿಗೆ ಒಯ್ಯುವಾಗ ಇರಲಿ ಸ್ವಲ್ಪ ಭೀತಿ. ಕ್ರೂರಿ ಎಂಬ ಪಟ್ಟ ಕಟ್ಟಿಕೊಳ್ಳದಿರುವುದರಿಂದ ಸರಿ ಹಿಂದೆ. ಕ್ರೂರಿ ಎಂಬ ಪಟ್ಟ ಕಟ್ಟಿಕೊಳ್ಳುವುದರಿಂದ ಸರಿ ಹಿಂದೆ. ಪರಿಸರ ಒಂದು ಅಕ್ಷಯ ಪಾತ್ರೆ ಎಂದು ಅರಿತು ನಡೆ ಮುಂದೆ. ಪರಿಸರ ಒಂದು ಅಕ್ಷಯ ಪಾತ್ರೆ ಎಂದು ಅರಿತು ನಡೆ ಮುಂದೆ. ಅವಕಾಶಕ್ಕಾಗಿ ಧನ್ಯವಾದಗಳು. ಧನ್ಯವಾದಗಳು ಶ್ರೀಮತಿ ಜ್ಯೋತ್ಸ್ನಾ ದೇಸಾಯಿ ಅವರಿಗೆ. ಅವರು ವೇದಿಕೆ ಮೇಲೆ ಬರಬೇಕು. ಹಾಗಾಗಿ ಅವರಿಗೆ ಕನ್ನಡ ಸಾಹಿತ್ಯ ಸಮ್ಮೇಳನ ಮಹಾಗಣಪತಿಯನ್ನು ನಮಿಸುತ್ತಾ, ಇಲ್ಲಿನ ಕ್ಷೇತ್ರಪಾಲ ದೇವತೆಯನ್ನು ನಮಿಸುತ್ತಾ ತಮಗೆಲ್ಲರಿಗೂ ವಂದನೆಗಳು. ನನ್ನ ಕವನದ ಶೀರ್ಷಿಕೆ ಕನ್ನಡ. ಕನ್ನಡದ ತೈಲದಲ್ಲಿ ಹಚ್ಚೋಣ ಜ್ಯೋತಿ, ಹತ್ತೂರ ಬೆಳಗಲಿ ಕನ್ನಡದ ಕೀರ್ತಿ. ಕನ್ನಡದ ತೈಲದಲ್ಲಿ ಹಚ್ಚೋಣ ಜ್ಯೋತಿ, ಹತ್ತೂರ ಬೆಳಗಲಿ ಕನ್ನಡದ ಕೀರ್ತಿ. ಮನದಿ ಚಿಗುರಲಿ ಕನ್ನಡದ ಪ್ರೀತಿ, ಕನ್ನಡವು ನನದೆಂಬ ಅಭಿಮಾನ ಭಕ್ತಿ. ಮನದಿ ಚಿಗುರಲಿ ಕನ್ನಡದ ಪ್ರೀತಿ, ಕನ್ನಡವು ನನದೆಂಬ ಅಭಿಮಾನ ಭಕ್ತಿ. ಹೇಗಿದ್ದರೂ ಎಂತಿದ್ದರೂ ನನ್ನೂರೇ ನನಗಂದ, ಪರಭಾಷೆ ಪರದೇಶ ನೋಡಲಷ್ಟೇ ಚಂದ. ಹೇಗಿದ್ದರೂ ಎಂತಿದ್ದರೂ ನನ್ನೂರೇ ನನಗಂದ, ಪರಭಾಷೆ ಪರದೇಶ ನೋಡಲಷ್ಟೇ ಚಂದ. ಕನ್ನಡದ ನೆಲ ನೀಡುವುದು ಮಹದಾನಂದ, ಈ ತಾಯ ಮಡಿಲದುವೆ ನೆಮ್ಮದಿಯ ಬಂಧ. ಕನ್ನಡದ ನೆಲ ನೀಡುವುದು ಮಹದಾನಂದ, ಈ ತಾಯ ಮಡಿಲದುವೆ ನೆಮ್ಮದಿಯ ಬಂಧ. ಕನ್ನಡಕ್ಕೆ ಹಿನ್ನೆಲೆಯು ಎನಿತೋ ಶತಮಾನ, ಕನ್ನಡದ ನುಡಿ ಕೇಳಲು ಅರಳುವುದು ಕಣ್ಮನ. ಕನ್ನಡಕ್ಕೆ ಹಿನ್ನೆಲೆಯು ಎನಿತೋ ಶತಮಾನ, ಕನ್ನಡದ ನುಡಿ ಕೇಳಲು ಅರಳುವುದು ಕಣ್ಮನ. ಕನ್ನಡಿಗನಿಗೆ ಇರಬೇಕು ಭಾಷಾಭಿಮಾನ, ಕನ್ನಡದಿ ನಡೆಯಲಿ ಸಾಹಿತ್ಯ ಸಮ್ಮೇಳನ. ಕನ್ನಡಿಗನಿಗಿರಬೇಕು ಭಾಷಾಭಿಮಾನ, ಕನ್ನಡದಿ ನಡೆಯಲಿ ಸಾಹಿತ್ಯ ಸಮ್ಮೇಳನ. ಬರೆಯುತ್ತ ಕನ್ನಡವ ಕಲಿಯುತ್ತ ಕಲಿಸೋಣ, ಕನ್ನಡದ ನಡೆನುಡಿಯ ಅಳವಡಿಸಿಕೊಳ್ಳೋಣ. ಬರೆಯುತ್ತ ಕನ್ನಡವ ಕಲಿಯುತ್ತ ಕಲಿಸೋಣ, ಕನ್ನಡದ ನಡೆನುಡಿಯ ಅಳವಡಿಸಿಕೊಳ್ಳೋಣ. ಕಡೆಗಣಿಸದಿರುವಂತೆ ಕಾದು ಕಾಪಾಡೋಣ, ನಾಡು ನುಡಿ ನೆಲ ಜಲವ ಸಂರಕ್ಷಿಸೋಣ. ಕಡೆಗಣಿಸದಿರುವಂತೆ ಕಾದು ಕಾಪಾಡೋಣ, ನಾಡು ನುಡಿ ನೆಲ ಜಲವ ಸಂರಕ್ಷಿಸೋಣ. ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ಧನ್ಯವಾದಗಳು ಶ್ರೀಮತಿ ಮಂಗಲಾ ಭಾಗವತವರ. ಎಲ್ರಿಗೂ ನಮಸ್ಕಾರ. ಕವನದ ಶೀರ್ಷಿಕೆ ಹೀಗೊಂದು ಕವಿತೆ. ಕಲ್ಪನೆಯ ಕಡಲಿನಲ್ಲಿ ಈಜುವವಳು ನಾನು, ಕಲ್ಪನೆಯ ಕಡಲಿನಲ್ಲಿ ಈಜುವವಳು ನಾನು, ಮನದೊಳಗಿನ ಭಾವದೆಲೆಯ ಮೇಲೆ ನೆಲೆಯುವವಳು ನಾನು. ಮನದೊಳಗಿನ ಭಾವದೆಲೆಯ ಮೇಲೆ ನೆಲೆಯುವವಳು ನಾನು. ಪದಮಾಲೆಯ ಹಣಿಯುತ ಬೆಸೆಯುತ ಬರೆಯುವೆ ನನ್ನ ಕಲ್ಪನೆಯ ಕವಿತೆ. ಪದಮಾಲೆಯ ಹಣಿಯುತ ಬೆಸೆಯುತ ಬರೆಯುವೆ ನನ್ನ ಕಲ್ಪನೆಯ ಕವಿತೆ. ಭಾವನೆಗೆ ಅಕ್ಷರ ರೂಪವ ನೀಡಿ ಎದೆಯ ಪದಕ್ಕೆ ಧ್ವನಿಯಾಗಿಸಿ, ಭಾವನೆಗೆ ಅಕ್ಷರ ರೂಪವ ನೀಡಿ ಎದೆಯ ಪದಕ್ಕೆ ಧ್ವನಿಯಾಗಿಸಿ, ನಾ ಬರೆವೆ ಹೀಗೊಂದು ಕವಿತೆ. ನಾ ಬರೆವೆ ಹೀಗೊಂದು ಕವಿತೆ. ಕಾವ್ಯದ ಹುಚ್ಚು ತಲೆಗೇರಿದೆ, ಕಾವ್ಯದ ಹುಚ್ಚು ತಲೆಗೇರಿದೆ, ಪದಗಳ ತಾಕಲಾಟದ ಬಿಕ್ಕಳಿಕೆ ನನಗಾಗಿದೆ. ಪದಗಳ ತಾಕಲಾಟದ ಬಿಕ್ಕಳಿಕೆ ನನಗಾಗಿದೆ. ಕಾವ್ಯದ ಹೊದಿಕೆ ನನ್ನ ಬೆಂಬಿಡದ ಬಯಕೆ. ಕಾವ್ಯದ ಹೊದಿಕೆ ನನ್ನ ಬೆಂಬಿಡದ ಬಯಕೆ. ಬೆಳದಿಂಗಳ ಬೆಳಕಿನಲ್ಲಿ ಶಶಿಯ ಕಿರಣದಲ್ಲಿ ಮಿಂದೆದ್ದ ಕ್ಷಣದಲ್ಲಿ ಕವಿ ಮನಸ್ಸು ಭಾವಯಾನದಲ್ಲಿ. ಬೆಳದಿಂಗಳ ಬೆಳಕಿನಲ್ಲಿ ಶಶಿಯ ಕಿರಣದಲ್ಲಿ
ಮಿಂದೆದ್ದ ಕ್ಷಣದಲ್ಲಿ ಕವಿ ಮನಸ್ಸು ಭಾವಯಾನದಲ್ಲಿ ಈ ಭಾವನೆಯಲ್ಲಿ ಆರಂಭಗೊಂಡಂಥ ಈ ಸಾಹಿತ್ಯ ಸಮ್ಮೇಳನಕ್ಕೆ ಆಗಮಿಸಿದಂಥ ಎಲ್ಲ ಹಿರಿಯರೇ, ಗಣ್ಯರೇ, ನಮ್ಮೂರಿನ ಕಲೆಯ ಅಭಿಮಾನಿಗಳೇ ಹಾಗೂ ಮಾರ್ಗದರ್ಶಕ ಬಂಧುಗಳೇ, ಮೊದಲಿಗೆ ನಿಮ್ಮನ್ನು ಹೃತ್ಪೂರ್ವಕವಾಗಿ ನಾನು ಅಭಿನಂದಿಸ್ತಾ ಇದ್ದೇನೆ.